ಈಗ ನಮ್ಮನ್ನು ಏನು ಮಾಡು ಅಂತೀರಪ್ಪ ನಾವೆಲ್ಲರೂ ಮದುವೆಗೆ ಒಪ್ಪಿಕೊಂಡು ಬಂದ್ಬಿಟ್ಟಿದ್ದೀವಿ ಈಗ ನಾವು ಯಾರು ಏನು ಮಾಡೋ ಪರಿಸ್ಥಿತಿ ಇಲ್ಲ ಯಾಕಿಲ್ಲ ನಮಗೆ ಇನ್ನೂ ಸಮಯ ಇದೆ ನಾವು ಈಗಲೂ ಈ ಮದುವೆನ ಮುಂದೂಡಬಹುದು ಮಾತಾಡಿದ್ರೆ ಎಲ್ಲ ಆಗುತ್ತೆ ಹೇಗೆ ಮಾತಾಡಬೇಕು ಅನ್ನೋದು ಮುಖ್ಯ ಅಷ್ಟೇ ಹೌದು ಈ ಮದುವೆ ಹೀಗೆ ದಿಢೀರ್ ಅಂತ ನಡೆಯೋದು ನನಗೆ ಎಷ್ಟು ಇಷ್ಟ ಇಲ್ಲ ಯಾಕೆಲ್ಲರೂ ಇಷ್ಟೊಂದು ವಿರೋಧ ಮಾಡ್ತಿದ್ದೀರಾ ಈ ಮದುವೆಗೆ ನಮ್ಮ ಯುವ ಆ ಹುಡುಗಿನ ಇಷ್ಟಪಟ್ಟಿದ್ದಾನೆ ಏನನ್ನೋ ಕನಸುಗಳನ್ನು ಕಟ್ಟಿಕೊಂಡಿದ್ದಾನೆ ಮದುವೆ ಅಂದ್ರೇನೆ ಅಲರ್ಜಿ ಅಂತಿದ್ದವ ಈಗ ಒಂದು ಹುಡುಗಿನ ತಾನಾಗೆ ಇಷ್ಟಪಟ್ಟಿದ್ದು ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ನೀವೆಲ್ಲರೂ ಸೇರ್ಕೊಂಡು ಈ ಮದುವೆನೇ ಬೇಡ ಅಂತ ಹೇಳ್ತಿದ್ದೀರಲ್ಲ ನನಗೊಂಚೂರು ಇಷ್ಟ ಆಗ್ತಿಲ್ಲ ಇದು ನೀವೆಲ್ಲ ಸ್ವಲ್ಪ ಕಣ್ಣು ಕಿತ್ಕೊಂಡು ಯೋಚನೆ ಮಾಡಿ ನೋಡಿ ಆ ಹುಡುಗಿ ಹೇಗೆ ನೋಡಿದ್ರು ನಮ್ಮ ಯುವಂಗೆ ಹೇಳಿ ಮಾಡ್ತೀನಿ ನೋಡಿ ನೀವೆಲ್ಲ ಬಯಸೋ ಬಣ್ಣ ಗುಣ ಅಂದ ಚಂದ ಎಲ್ಲನೂ ಅವಳಲ್ಲಿದೆ ಹೌದು ಮಾವ ನಾವು ಆತ್ರದಲ್ಲಿ ನಿರ್ಧಾರ ತಗೊಂಡಿರ್ಬಹುದು ಆದರೆ ನಾನು ಸರಿಯಾದ ನಿರ್ಧಾರನೇ ತಗೊಂಡಿದ್ದೀನಿ ನನ್ನನ್ನು ನಂಬಿ ಈ ಮದುವೆಗೆ ನೀವು ಒಪ್ಪಿಕೊಳ್ಳಿ ಮಾವ ಎಲ್ಲರಿಗೂ ಒಳ್ಳೆಯದಾಗುತ್ತೆ ನೀನು ಇಷ್ಟು ದೃಢವಾಗಿ ಹೇಳ್ತಾ ಇದ್ದೆ ಆದ್ಮೇಲೆ ನಾನು ಈ ವಿಷಯದಲ್ಲಿ ಏನು ಮಾತಾಡೋದಿಲ್ಲ ಈ ಮದುವೆಗೆ ನಾನು ಒಪ್ಪಿಗೆ ಇದೆ ಅಂತೂ ಇಂತೂ ವಾದ ವಿವಾದ ಬಂದು ಟಾಟಾ ಬ್ರೋಗಳ ಸೆಲೆಬ್ರೇಷನ್ ಇದೇ ಕೊಟ್ಟು ಸೆಲೆಬ್ರೇಷನ್ ಆಗಲೇಬೇಕು ಏನಂತೀರಾ ಸುಮ್ಮನೆ ಪಾರ್ಟಿ ಐಡಿಯಾ ಕೊಟ್ಟರೆ ಸಾಲಲ್ಲ ನೀನೇ ಮುಂದೆ ನಿಂತು ಎಲ್ಲನೂ ನೀಟಾಗಿ ಅರೇಂಜ್ ಮಾಡಬೇಕು ಎಲ್ಲ ಜವಾಬ್ದಾರಿನೂ ನಿಂದೆ ನೀವೆಲ್ಲರೂ ಪಾರ್ಟಿ ಗಡಿಯಾಗಿರ್ಬೇಕು ಸರಿನಾ ಸರಿ ಹಾಗಾದ್ರೆ ಬೈ ಬೈ ಕೃತಿ ಬಾಮ್ಮ ಹೇಳಮ್ಮ ಹೇಗೂ ಅಂಗಡಿಗೆ ಬರೋರಲ್ಲಿ ನೀನು ತುಂಬ ಜನ ಪರಿಚಯ ಇದ್ದವರು ನೀನು ಕೇಳಿದ್ರೆ ಯಾರು ಬೇಕಾದರೂ ಸಾಲ ಕೊಡ್ತಾರೆ ಹೇಗಾದರೂ ಮಾಡಿ ದುಡ್ಡು ಹೊಂದು ಕೃತಿ ಬರ್ಡಿಕನ್ ಮದುವೆ ಮಾಡೋಣ ಅಮ್ಮ ಈಗಾಗಲೇ ಮಾಡಿರೋ ಸಾಲದ ಭಾರನೇ ನನಗೆ ಜಾಸ್ತಿ ಇದೆ ಕಂಡವ್ರ ಮುಂದೆ ಕೈ ಚಾಚೋದು ನನಗೆ ಇಷ್ಟ ಆಗಲ್ಲ ಅಮ್ಮ ಇಷ್ಟ ಆಗಲ್ಲ ಅಂದ್ರೆ ನೋಡು ನೀನು ಯಾವ ಕಾರಣನೂ ಕೊಡದೆ ಮರ್ಯಾದೆಯಿಂದ ದುಡ್ಡು ತರಬೇಕು ದುಡ್ಡು ಕೊಡ್ತಾರೆ ಅಂದ್ರೆ ಕೈ ಚಾಚೋದ್ರಲ್ಲಿ ತಪ್ಪೇನಿಲ್ಲ ಸಾಲ ಮಾಡೋದು ಈಗ ಸಲೀಸಾಗಿದೆ ಮದುವೆಗಂತ ನೀನು ರೂಢಿ ಮುಂಗರ್ಸು ನಾಚಿಕೆ ಅಂತ ಕೂತ್ರೆ ಮದುವೆನಲ್ಲಿ ಪೆಂಡಾಲ್ ಹಾಕೋರು ವಾಲ್ಗ ಊದೋರು ಪೌರಹಿತ್ಯ ಮಾಡೋರು ಅಡಿಗೆ ಮಾಡೋರು ಎಲೆ ಎತ್ತವರು ಯಾರು ಬಿಟ್ಟಿಯಾಗಿ ಕೆಲಸ ಮಾಡಲ್ಲ ನೆನಪಿರ್ಲಿ ಯಾಕೆ ಇವತ್ತು ರಾತ್ರಿ 12 ಗಂಟೆ ಕಳೆದ್ರೆ ಹೊಸ ವರ್ಷ ಹುಟ್ಟುತ್ತೆ ಹೌದಲ್ವಾ ನನಗೆ ನೆನಪೇ ಇರಲಿಲ್ಲ ಯಾವಾಗಲೂ ಬೇರೆವರಿಗೋಸ್ಕರ ಬದುಕಿದ್ರೆ ಹೀಗೆ ಎಲ್ಲ ಮರ್ತೋಗುತ್ತೆ ಬಾಯಿ ಪಡ್ತಿ ಹತ್ತಿ ನೋಡು ಅಕ್ಕ ನೀವೆಲ್ಲ ಮನೇಲಿ ಇದ್ದಾಳಲ್ಲ ಆ ಮೇಕಪ್ ರಾಣಿ ಸರಿ ಸರಿ ಓವರ್ ಆಕ್ಟಿಂಗ್ ರಾಣಿ ಸರಿ ಸರಿ ಮಹಾರಾಣಿ ಅವ್ರ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ್ಳಿ ನಾನು ನನ್ನ ಶಿಷ್ಯಂದ್ರ ಜೊತೆ ಹೊರಗಡೆ ಸೆಲೆಬ್ರೇಟ್ ಮಾಡ್ತೀನಿ ಬಾ ಅಲ್ಲ ಅಲ್ಲಿ ಸಹನ ಅಕ್ಕ ಏನಾದರೂ ಎಮರ್ಜೆನ್ಸಿ ಇದ್ರೆ ಕಾಲ್ ಮಾಡು ಓಕೆನಾ ಆಮೇಲೆ ಎಲ್ಲರಿಗೂ ಅಡೋನ್ ಹ್ಯಾಪಿ ನ್ಯೂ ಇಯರ್ ಬೈ ಸಹನಾ ನಾನು ಹೇಳಿದ್ದೆಲ್ಲ ನೆನಪಿದೆ ಅಲ್ವಾ ಕೃತಿ
ನಾಳೆ ಬೆಳಗ್ಗೆಯಿಂದನೇ ನೀನು ದುಡ್ಡು ಹಿಂದೆ ಬೀಳಬೇಕು ಅಮ್ಮ ನೀನು ಅವತ್ರ ಯಾಕೆ ಮಾತಾಡ್ತೀಯ ಬಿಟ್ರೆ ಅವಳ ಪ್ರೀತಿ ಮಗಳನ್ನ ಉದ್ಧಾರ ಮಾಡಕ್ಕೆ ಈ ಮನೆ ಬೇಕಾದ್ರೂ ಮಾರ್ಬಿಡ್ತಾಳೆ ಬಾ ಮನೆ ಬಾ ನಾನು ಹೇಳ್ತೀನಿ ಬಾ ಅಲ್ಲಲ್ಲಲ್ಲಲ್ಲ ಪಂಡಿತ್ರೆ ಕಷ್ಟ ಕಾಲದಲ್ಲಿ ಒಳ್ಳೆ ಉಪಾಯನೇ ಹೇಳ್ಕೊಡ್ತೀನಿ ಈ ನಿಮ್ಮ ಮೂರ್ಖಲ್ ಮನೆ ನನ್ನ ಮಗಳು ವರ್ಣಿಕಾಗಿಂತ ಹೆಚ್ಚೇನಿಲ್ಲ ಬಿಡಿ ಅವಳ ಹಣೆ ಬರಹನ ಬದಲಾಯಿಸೋಕಾದ್ರೂ ನಾನು ಈ ಮನೆ ಅಡ ಇಡ್ತೀನಿ ಸಾಧ್ಯ ಆದ್ರೆ ಸಾಮ್ರಾಟ್ ನ್ಯೂ ಇಯರ್ ಪಾರ್ಟಿ ಕೊಡ್ತೀನಿ ಅಂತ ಹೇಳಿ ಈ ಕತ್ತಲು ಜಾಗಕ್ಕೆ ಯಾಕೆ ಕರ್ಕೊಂಡು ಬಂದಿದ್ಯಾ ಕತ್ತಲು ಅಂದ್ರೆ ತುಂಬಾ ಭಯ ಗೊತ್ತಾ ಕತ್ತಲೆ ಇದ್ರೆ ಏನಂತೆ ನಿನ್ ಜೊತೆ ನಾನು ಇದ್ದೀನಲ್ಲ ನಿನ್ ಪಾಲಿಗೆ ನನಗಿಂತ ದೊಡ್ಡ ಬೆಳಕು ಬೇಕಾ ಪಾರ್ಟಿ ವಿಷಯ ಹಾಗಿರ್ಲಿ ನೀನೇನೋ ಹೇಳ್ಬೇಕು ಅಂತಿದ್ಯಲ್ಲ ಮೊದಲು ಆ ವಿಷಯ ಹೇಳು ಪಾರ್ಟಿ ಗೀತೆಯಲ್ಲ ಹೇಳು ಯಾವುದನ್ನು ಬಾಕಿ ಇಟ್ಕೋಬೇಡ ನೀನು ಏನು ಹೇಳಿದ್ರು ಕೇಳಿಸ್ಕೊಳ್ಳೋಕೆ ನಾನು ರೆಡಿ ಇದ್ದೀನಿ ನನಗೆ ಗೊತ್ತು ನಿಮಗೆಲ್ಲ ಗೊತ್ತು ಅಂತ ಆದ್ರೂ ಕೇಳ್ತಿದ್ಯಾ ಎಲ್ಲಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ನಿಮಗೆ ಏನು ಗೊತ್ತಿಲ್ಲ ಅಂತ ನಿಜವಾಗ್ಲೂ ಗೊತ್ತಿಲ್ಲ ಹೆಣ್ಮಕ್ಳು ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಷ್ಟು ದೊಡ್ಡ ಮನುಷ್ಯ ನಾನಲ್ಲ ನೀನೇ ಬಾಯ್ಬಿಟ್ಟು ಎಲ್ಲ ಬರೀ ಸುಳ್ಳು ನನಗೇನ್ ಬೇಕು ನಾನು ಏನಕ್ಕೆ ಬಂದಿದ್ದೀನಿ ಅಂತ ಎಲ್ಲ ನಿಂಗೆ ಚೆನ್ನಾಗಿ ಗೊತ್ತು ಬರೀ ಸುಳ್ಳು ಹೇಳ್ತಿದ್ಯಾ ನೀನು ಎಷ್ಟು ಸುಳ್ಳು ಹೇಳ್ತಿದ್ಯಾ ನಮಗೆಲ್ಲನೂ ಗೊತ್ತು ಅಕ್ಕ ಇದೇನಿದು ಅಕ್ಕ ಇಷ್ಟು ಬೇಗ ಮಲಗಿಬಿಡಿದಾಳಲ್ಲ ಸುಮ್ಮನೆ ಡಿಸ್ಟರ್ಬ್ ಮಾಡಕ್ಕೆ ಅಕ್ಕ
ಆದ್ರೆ ಕೇಳದೆ ಬೇರೆ ದಾರಿ ಇಲ್ಲ ಅದಕ್ಕೆ ಆಗಿದ್ದಾಗ್ಲಿ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ ತಾನೆ ಮನ್ನ ಹೇಳ್ಕೊಳ್ಳೋ ಕಾಗ್ತಾ ಇರೋಷ್ಟು ಚಿಂತಿಸ್ತಾ ಇದ್ದೀನಿ